ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತು ಹೊಸ ಸ್ಟಾರ್ಟರ್ ರೆಸಿಪಿ ಮಾಡ್ತಾ ಇದ್ದೀನಿ. ಕ್ರಿಸ್ಪಿ ಕಾರ್ನ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫ್ರೆಶ್ ಸ್ವೀಟ್ ಕಾರ್ನ್ ತೊಗೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ರೆಸ್ಟೋರೆಂಟ್ಸ್ ಎಲ್ಲ ಸಿಗೋ ಅಂಥ ಕ್ರಿಸ್ಪಿ ಕಾರ್ನ್ ಇದು ತುಂಬ ರುಚಿಯಾಗಿರುತ್ತೆ. ಬಾಯಿಗೆ ಈವ್ನಿಂಗ್ ಟೈಮಲ್ಲಿ ಸ್ನ್ಯಾಕ್ಸ್ ರೀತಿ ಆದರೂ ಮಾಡಿ ತಿನ್ಬೋದು. ಮಕ್ಕಳಿಗೆಲ್ಲ ತುಂಬ ಇಷ್ಟ, ನೀವು ಮನೆಯಲ್ಲಿ ಮಾಡಿಕೊಡ್ಬೋದು. ಬನ್ನಿ ನೋಡೋಣ. ಇದಕ್ಕೆ ಒಂದು ಬೌಲ್ ಆಗೋಷ್ಟು 2 ಜೋಳ ಬಿಡಿಸಿಟ್ಕೊಂಡಿದ್ವಿ ಸ್ವೀಟ್ ಕಾರ್ನು, ಹಾಗೆ 2 ಈರುಳ್ಳಿ ಮೀಡಿಯಮ್ ಸೈಜು ಸಣ್ಣದಾಗಿ ಹಚ್ಕೊಂಡಿರೋದು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಾಕು, ಮತ್ತು ಬೇರೆ ಏನು ಬೇಕಾಗಿಲ್ಲ. ಇದಕ್ಕೆ ಮಾಮೂಲಿ ಮಸಾಲ ಪೌಡರ್ಗಳಿದ್ರೆ ಸಾಕು. ಇದನ್ನು ನಾವು ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಒಂದು 5 ಮಿನಿಟ್ಸ್ ಮಾತ್ರ ಬೇಯಿಸ್ಕೊಳ್ಳೋಣ. ರಾ ರೀತಿಯಾಗೇ ಇರಲಿ, ತುಂಬ ಬೆಂದಿರೋವಂಥದ್ದೆಲ್ಲ ಬೇಡ. ನೀವು ಯಾವಾಗಲಾದರೂ ರುಚಿಯಾಗಿ ತಿನ್ನಬೇಕು ಅಂತಂದರೆ ಈ ಥರ ಮಾಡ್ಕೊಂಡು ತಿನ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ತಿರುಗಿಸ್ಕೊಳ್ಳೋಣ. 5 ಮಿನಿಟ್ಸ್ ಆದ ತಕ್ಷಣ ಕೆಳಗಡೆ ಇಳಿಸ್ಕೊಂಬಿಡಿ, ನೀರೆಲ್ಲ ಬಗ್ಸ್ಕೊಳ್ಳಿ. ಒಂದು ಬೌಲಲ್ಲಿ ಹಾಕ್ಕೊಂಡು ನೀರು ಬಗ್ಸಿರೋ ಅಂಥದ್ದನ್ನು 2 ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ, ಹಾಗೆ 2 ಸ್ಪೂನ್ ಮೈದಾ ಹಿಟ್ಟು ಹಾಕ್ಕೊಳ್ಳಿ, ಹಾಗೆ 2 ಸ್ಪೂನ್ ಕಾರ್ನ್ಫ್ಲೋರ್ ಹಾಕ್ಕೊಳ್ಳಿ. ಅದನ್ನು ಹೇಗೆ ಕಲಿಸ್ಕೋಬೇಕು ಅಂದರೆ ವೈಟ್ ಕೋಟಿಂಗ್ ಎಲ್ಲ ಮೇಲೆ ಕಾಣಬೇಕು, ಆ ಥರ ಅದು ಕಾರ್ನ್ ಎಲ್ಲ ತುಂಬಿರಬೇಕು ವೈಟ್ ಕೋಟಿಂಗಲ್ಲಿ. ಆ ರೀತಿಯಾಗಿ ಕಲಿಸ್ಕೊಳ್ಳಿ. ನೋಡಿ, ಈ ಥರ ನೀವು ಕಲಿಸ್ಕೊಂಡಿರಬೇಕು. ನೀವು ಸ್ವಲ್ಪ ಎಕ್ಸ್ಟ್ರಾ ಪೌಡರ್ ಬೇಕು ಅಂದರೆ ಹಾಕ್ಕೊಳ್ಳಿ. 1.5 ಸ್ಪೂನ್ ಆಗುವಷ್ಟು ಪೆಪ್ಪರ್ ಪೌಡರ್ ಹಾಕ್ಕೊಳ್ಳಿ. ಇದನ್ನೆಲ್ಲ ಚೆನ್ನಾಗಿ ಹಾಗೆ ಮಿಕ್ಸ್ ಮಾಡಿಕೊಂಡು ನೀವು ಒಂದು ಪ್ಯಾನಲ್ಲಿ ಎಣ್ಣೆ ಕಾಯ್ದಿಟ್ಕೊಂಡು ನೀವು ಹಾಗೆ ಬಿಡಬೇಕು. ಅದು ಗೋಲ್ಡನ್ ಬ್ರೌನಿಷ್ ಕಲರ್ ಬರಬೇಕು, ಅಷ್ಟು ತನಕ ನೀವು ಚೆನ್ನಾಗಿ ಅದು ಬೇಯಿಸಬೇಕು. ಚೆನ್ನಾಗಿ ಬೇಯಿಸೋದಕ್ಕೆ ಎಣ್ಣೆಯಲ್ಲಿ ತುಂಬ ಟೈಮ್ ತೊಗೊಳುತ್ತೆ, ತುಂಬ ರುಚಿಯಾಗಿರುತ್ತೆ. ಕ್ರಿಸ್ಪಿಯಾಗಿ ಹಾಕಬೇಕು. ಆ ಥರ ನೀವು ಬೇಯಿಸ್ಕೊಂಡ್ರೆ ಕ್ರಿಸ್ಪಿ ಕಾರ್ನ್ ರೆಡಿ ಆಗುತ್ತೆ. ಅರ್ಧಂಬರ್ಧ ಎಲ್ಲ ಬೇಯಿಸ್ಕೊಳ್ಳೋದೆಲ್ಲ ಚೆನ್ನಾಗಿರಲ್ಲ. ನೀಟಾಗಿ ಬೇಯಿಸ್ಕೊಳ್ಳಿ ಸ್ವಲ್ಪ ಪೇಷನ್ಸಿಂದ. ನೋಡಿ, ಈ ರೀತಿ ಎಲ್ಲ ಅದು ಬಬಲ್ಸ್ ರೀತಿಯಾಗಿ ಊದಿರಬೇಕು, ಗೋಲ್ಡನ್ ಬ್ರೌನಿಷ್ ಆಗಿರಬೇಕು. ಈಗ ತೆಗೆದುಬಿಡಿ. ಇಷ್ಟೇ ಇದ್ರ ಕೆಲಸ. ತುಂಬಾ ಸಿಂಪಲ್, ತುಂಬ ಕಡಿಮೆ ಟೈಮಲ್ಲಿ ಮಾಡೋ ಅಂಥ ರೆಸಿಪಿ. ನೀವು ಇಷ್ಟಪಟ್ಟು ಮಾಡಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗಿತ್ತು ಅಂತ. ಇದನ್ನೆಲ್ಲ ಒಂದು ಬೌಲಲ್ಲಿ ತೆಗೆದಿಟ್ಕೊಂಬಿಡಿ. ಸ್ವಲ್ಪ ಹಾಕಿ ಒಂದೊಂದು ಸಲ ನೀವು ಆಯಿಲಲ್ಲಿ ಫ್ರೈ ಮಾಡಬೇಕಾದ್ರೆ ತುಂಬ ಹಾಕಿ ಫ್ರೈ ಮಾಡೋದೆಲ್ಲ ಬೇಡ. 2 ಜೋಳ ತೊಗೊಂಡಿರೋದು ತುಂಬ ಜಾಸ್ತಿ ಆಗಿರುತ್ತೆ. ಸ್ವಲ್ಪ ಹಾಕಿ ಫ್ರೈ ಮಾಡಿ. ಒಂದು ಬೌಲ್ ತೊಗೊಳ್ಳಿ, ಅದಕ್ಕೆ ನಾನು ತೋರಿಸಿರುವಂಥ 2 ಈರುಳ್ಳಿ ಸಣ್ಣದಾಗಿ ಹಚ್ಚಿರೋದು, ಕೊತ್ತಂಬರಿ ಸೊಪ್ಪು, ಅದನ್ನು ಹಾಕಿ ಮಿಕ್ಸ್ ಮಾಡಿ. ಹಾಗೆ ಸ್ವಲ್ಪ ಅಚ್ಚ ಖಾರದ ಪುಡಿ 1 ಸ್ಪೂನ್ ಅಥವಾ ಅರ್ಧ ಸ್ಪೂನ್ ನಿಮಗೆ ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ. ನಾನು ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಮಿಕ್ಸ್ ಮಾಡಿರೋದು ತೋರಿಸಿಲ್ಲ, ಸೊ ಅದಕ್ಕೋಸ್ಕರ ನೀವು ಅದಕ್ಕೆ ಡೈರೆಕ್ಟ್ ಹಾಕ್ಕೊಳ್ಳಿ. ಎಣ್ಣೆಯಿಂದ ತೆಗೆದಿದ ತಕ್ಷಣ ಒಂದು ಬೌಲ್ಗೆ ಹಾಕ್ಕೊಂಡಿರೋದು. ಈಗ ಸರ್ವ್ ಮಾಡ್ಕೊಂಡು ತಿನ್ನಿ. ಟೀ ಜೊತೆ, ಕಾಫಿ ಜೊತೆ ತುಂಬ ರುಚಿಯಾಗಿ ತಿನ್ಬೋದು. ರೆಸ್ಟೋರೆಂಟ್ಗೆ ಹೋಗೇ ತಿನ್ನಬೇಕಾಗಿಲ್ಲ, ಮನೆಯಲ್ಲೇ ಟೇಸ್ಟಿಯಾಗಿ ಸಹ ನೀವು ಮನೆಯಲ್ಲೇ ಮಾಡಿ ತಿನ್ಬೋದು. ಸ್ವೀಟ್ ಕಾರ್ನ್ ಈಗ ಎಲ್ಲಿ ಬೇಕಾದರೂ ಸಿಗುತ್ತೆ. ದೇಹಕ್ಕೆ ತುಂಬ ಒಳ್ಳೆಯದು. ಫೈಬರ್ ಕಂಟೆಂಟ್ಸ್ ಇರುವಂಥ ಸ್ವೀಟ್ ಕಾರ್ನ್ ತಿಂದರೆ ನಿಮಗೆ ಡೈಜೆಷನ್ಗೂ ತುಂಬ ಹೆಲ್ಪ್ ಆಗುತ್ತೆ. ಇಲ್ಲಿ ತನಕ ನಾನು ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು. ಥ್ಯಾಂಕ್ಸ್ ಫಾರ್ ವಾಚಿಂಗ್.